ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಆದ್ಯ ಕಲರ್ಫುಲ್. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ನಾನು ಶೀತ ಮತ್ತು ಕೆಮ್ಮು ಆಗಿರೋವಂಥವರಿಗೆ ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ತಾ ಇದ್ದೀನಿ. ಈ ಹೋಮ್ ರೆಮಿಡಿನ ನಾವು ಚಿಕ್ಕವರಿದ್ದಾಗಲಿಂದಲೂ ನಾವು ಯೂಸ್ ಮಾಡಿದ್ದೀವಿ. ನಮ್ಮ ಅಜ್ಜಿ ತಾತ ಎಲ್ಲ ನಮಗೆ ಮಾಡಿಕೊಡ್ತಿದ್ರು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚೆಚ್ಚು ಲೈಕ್ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ನಾವಿವತ್ತು ಶೀತ ಮತ್ತು ಕೆಮ್ಮಿಗೆ ಒಂದು ಮನೆಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಅಂತ ನೋಡೋಣ. ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ನಾನು ಮಾಡಿರೋವಂತಹದ್ದು ಹೋಮ್ ರೆಮಿಡಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಜೇನುತುಪ್ಪ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಮನೆಯಲ್ಲಿ ಇರೋವಂಥ ಜೇನುತುಪ್ಪ ಯೂಸ್ ಮಾಡಿ. ಅಂದರೆ ಹೊರಗಡೆಯಿಂದ ತಂದು ಕೊಡ್ತಾರಲ್ಲ, ಆ ಥರದ್ದಿದ್ದರೆ ಉಪಯೋಗಿಸಿ. ಇಲ್ಲಾಂದರೆ ಮೆಡಿಕಲಲ್ಲಿ ಸಿಗುತ್ತೆ, ನೀವು ಅದನ್ನು ಕೂಡ ಉಪಯೋಗಿಸ್ಬೋದು. ಹಾಗೆ ಇಲ್ಲಿ ನಾನು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಮತ್ತು ತುಳಸಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ನೋಡಿ. ಹಾಗೆ ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿನ ತೊಗೊಳ್ಳೋಣ, ಜಾಸ್ತಿ ದಪ್ಪದ ಬೇಡ. ಮತ್ತು ಇಲ್ಲಿ ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ, ಮೆಣಸಿನ ಪುಡಿ. ಮೆಣಸು ಕೆಲವರು ಮೆಣಸೇ ಹಾಕ್ತಾರೆ, ಬಟ್ ನಾವು ಇಲ್ಲಿ ಮೆಣಸಿನ ಪೌಡರ್ ಹಾಕ್ತಿದ್ದೀನಿ. ಯಾಕೆಂದರೆ ಹಾಗೆ ನೋಡಿ, ಇಲ್ಲಿ ನಾನು 2 ವಿಳೆದೆಲೆ ತೊಗೊಂಡಿದ್ದೀನಿ. ಎಲೆ ನೋಡ್ಕೊಂಡು ತೊಗೊಳ್ಳಿ, ಕೆಲವೊಂದು ಎಲೆ ಖಾರ ಇರುತ್ತೆ. ಸೊ ನೋಡಿಕೊಂಡು ತೊಗೋಬೇಕಾಗುತ್ತೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇರಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ಮೆಣಸನ್ನು ನಾನು ಪೌಡರ್ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಮೆಣಸು ಅಗ್ದಾಗ ಮೆಣಸು ಹಾಗೆ ಪೌಡರ್ ಮಾಡ್ದಲೇ ಇದ್ದಾಗ ಅದನ್ನು ಅಗಿಯೋಕ್ಕಾಗಲ್ಲ, ತುಂಬ ಖಾರ ಆಗುತ್ತೆ. ಸೊ ಪೌಡರ್ ಇದ್ದರೆ ಹಾಗೆ ಅಗಿಬೋದು, ಮತ್ತು ಮಕ್ಕಳಿಗೂ ಕೂಡ ಹೆಲ್ಪ್ ಆಗುತ್ತೆ, ಅದು ಚೆನ್ನಾಗಿ ತಿನ್ಬೋದು. ಆ ಥರ ಖಾರ ಏನೂ ಅನಿಸಲ್ಲ. ಸೊ ಅದಕ್ಕೋಸ್ಕರ ನೋಡಿ, ನಾನು ವಿಳೆದೆಲೆ ತೊಗೊಂಡಿದ್ದೀನಿ. ಮೊದಲಿಗೆ 2 ವಿಳೆದೆಲೆಗೆ ತೊಟ್ಟು ಮತ್ತು ತುದಿ ಎಲ್ಲ ತೆಗೆದಿದ್ದೀನಿ. ಸೊ ಅದಾದ ನಂತರ ಒಂದು ಸಣ್ಣ ಗಾತ್ರದ ಈರುಳ್ಳಿ ಮತ್ತು ಸ್ವಲ್ಪ ಬೆಲ್ಲ, ಹಾಗೆ ಮತ್ತು ತುಳಸಿನ ನೋಡ್ಕೊಂಡು ಹಾಕ್ಕೊಳ್ಳಿ. ತುಳಸಿ ನಾನು ಇಲ್ಲಿ ಕೃಷ್ಣ ತುಳಸಿ ತೊಗೊಂಡಿದ್ದೀನಿ, ತುಂಬ ಒಳ್ಳೆಯದು ಇದು. ಸೊ ನೋಡಿ, ಈಗ ನಾನು ಸ್ವಲ್ಪ ಜೇನುತುಪ್ಪನ ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಕಾಡಿಂದ ಸಿಗುತ್ತಲ್ಲ ಜೇನುತುಪ್ಪ, ಸೊ ಅದಿದ್ರೆ ಇನ್ನೂ ತುಂಬ ಒಳ್ಳೆಯದು. ಬಟ್ ಇದು ಸಿಗಲ್ಲ ಅಂದರೆ ನೀವು ಮೆಡಿಕಲಲ್ಲಿ ಸಿಗುವಂತಹ ಜೇನುತುಪ್ಪನೇ ಉಪಯೋಗಿಸ್ಬೋದು. ಹಾಗೆ ನೋಡಿ, ಇವಾಗ ನಾನು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಮೆಣಸಿನ ಪುಡಿ, ಮೆಣಸಿದ್ರೆ ಮೆಣಸನ್ನೇ ಹಾಕ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಮಕ್ಕಳು ತಿನ್ನಲ್ವಲ್ಲ ಮೆಣಸಿದ್ರೆ, ಸೊ ಅದಕ್ಕೋಸ್ಕರ ಮೆಣಸಿನ ಪುಡಿ ತೋರಿಸಿದ್ದೀನಿ. ನೀವು ಮೆಣಸಿನ ಪುಡಿ ಇಲ್ಲದೇ ಮೆಣಸು ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ, ಈ ಥರ ವಿಳೆದೆಲೆನ ಮಡಚಿ ಇವಾಗ ನಾವು ಇದನ್ನು ಫೋಲ್ಡ್ ಮಾಡಿಕೊಂಡು ನೋಡಿ, ಈ ಥರ ಸ್ವಲ್ಪನೂ ಕೆಳಗೆ ಬೀಳಿಸ್ದಂಗೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ನಾವು ಅಗೆದು ಇದರ ರಸನ ನುಂಗಬೇಕು. ಆವಾಗ ನಮ್ಮ ಶೀತ ಮತ್ತು ಕೆಮ್ಮು ಬೇಗ ಕ್ಲಿಯರ್ ಆಗುತ್ತೆ. ಇದನ್ನು ದಿನದಲ್ಲಿ 2 ಸಲ ಮಾಡಿ, 2 ರಿಂದ 3 ದಿನ ಮಾಡಿ. ಫ್ರೆಂಡ್ಸ್, ಖಂಡಿತವಾಗ್ಲೂ ಹುಷಾರಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸೋಣ. ಬಾಯ್, ಸಿ ಯು.